ಚೈತನ್ಯ ಪ್ರಭುಗಳ ಸಂದೇಶ ತೃಣಾದಪಿ ಸುನೀತೇನ ತರೋರಪಿ ಸಹಿಷ್ಣುನ ಅಮಾನಿನ ಮಾನದೇನ ಕೀರ್ತನೀಯ ಸದಾಹರಿ. ನಾವು ಹುಲ್ಲುಗಿಂತಲೂ ಮತ್ತು ತಲೆ ಬಾಗಿಕೊಂಡು ಅಂದರೆ ಅತ್ಯಂತ ವಿನೀತರಾಗಿ ಹುಲ್ಲು ಬಹಳ ಕೆಳಗಿದೆ ಅದಕ್ಕಿಂತಲೂ ನಾವು ಭಗವಂತನ ಭಕ್ತರು ಎಂಬುದಾಗಿ ಅಹಂಕಾರವಿಲ್ಲದೆ ವಿನಮ್ರರಾಗಿ ತರೋರಪಿ ಸಹಿಷ್ಣುನ ಮರ ಎಲ್ಲವನ್ನು ಸಹಿಸಿಕೊಂಡಿರ್ತದೆ ಅದೇನು ಕಷ್ಟ ಬರಲಿ ಎಲ್ಲವನ್ನು ಕೂಡ ಸಹಿಸಿಕೊಂಡು ಅಹಂಕಾರವಿಲ್ಲದೆ ಮತ್ತೊಬ್ಬರಿಗೆ ಗೌರವ ಕೊಟ್ಟು ಪರಮಾತ್ಮನ ಕೃಷ್ಣನ ಕೀರ್ತನೆ ಸದಾ ಮಾಡಬೇಕು. Lord Chaitanya's teachings in the Trinadapi verse, one should be really humbler than a blade of grass. We see the grass, but one should be humbler than that. And one should be extremely tolerant and offering all respects to other and expecting none in return. This is the only way one can live and glorify the Lord always. ಇಡಿ ಮಾನವ ಕುಲಕ್ಕೆ ಕೊಟ್ಟ ಸಂದೇಶ ಭಗವಂತನ ಕೀರ್ತನೆ ಮಾಡಿ ಅಹಂಕಾರ ಬಿಡಿ ಮತ್ತೊಬ್ಬರಿಗೆ ಗೌರವ ಕೊಡಿ ಮತ್ತು ಕಷ್ಟ ಸುಖಗಳನ್ನು ಎದುರಿಸಿಕೊಳ್ಳಿ. ಇದು ಜಗತ್ತಿಗೆ ಮಾನವ ಕುಲಕ್ಕೆ ಚೈತನ್ಯ ಪ್ರಭುಗಳು ಕೊಟ್ಟ ಸಂದೇಶ. ದಿಸ್ ಇಸ್ ಲಾರ್ಡ್ ಚೈತನ್ಯಸ್ ಮೆಸೇಜ್ ಟು ದ ಹೋಲ್ ಹ್ಯೂಮನ್ ಬೀಯಿಂಗ್ಸ್ ಆಲ್ ಓವರ್ ದಟ್ ಟೇಕ್ ಶೆಲ್ಟರ್ ಆಫ್ ದ ಹೋಲಿ ನೇಮ್ ಆ್ಯಂಡ್ ಪ್ಯೂರಿಫೈ ಯುವರ್ ಎಕ್ಸಿಸ್ಟೆನ್ಸ್ ಟಾಲರೇಟ್ ಎವ್ರಿಥಿಂಗ್ ಆ್ಯಂಡ್ ಇನ್ ದಿಸ್ ವೇ ಗೋ ಹೆಡ್ ಇನ್ ಲೈಫ್. ಚೈತನ್ಯ ಪ್ರಭುಗಳು ಎಲ್ಲರಿಗೂ ವೈಷ್ಣವಧಿಷ್ಠೆ, ವೈಷ್ಣವಧಿಷ್ಠೆಗೆ ಜಾತಿ ಕುಲ ವ್ಯತ್ಯಾಸ. ಚೈತನ್ಯ ಮಹಾಪ್ರಭು ಗೇವ್ ವೈಷ್ಣವ ದೀಕ್ಷಾ ಟು ಎವ್ರಿ ಒನ್ ವಿಥೌಟ್ ಡಿಸ್ಕ್ರಿಮಿನೇಷನ್ ಬಿಟ್ವೀನ್ ಜಾತಿ ಆ್ಯಂಡ್ ಕುಲ. ಅದರಿಂದ ಇಡೀ ದೇಶದಲ್ಲಿ ದೊಡ್ಡ ಕ್ರಾಂತಿ. ದೇರ್ ಫಾರ್ ದ ಹೋಲ್ ಕಂಟ್ರಿ ದೇರ್ ವಾಸ್ ಎ ರೆವಲ್ಯೂಷನ್ ಕ್ರಿಯೇಟೆಡ್. ಮಧ್ವಾಚಾರ್ಯರು ಅದನ್ನೇ ಹೇಳಿದ್ದಾರೆ. ಮಧ್ವಾಚಾರ್ಯ ಹ್ಯಾಸ್ ಸೆಡ್ ದ ಸೇಮ್ ಥಿಂಗ್. ಯಾರು ವೈಷ್ಣವ ದೀಕ್ಷೆ ಪಡೀತಾರೆ ಅವರೆಲ್ಲ ಬ್ರಾಹ್ಮಣರಂತೆ, ಅದೇ ಅವರಿಗೆ ಯಾವ ಥರದ ಒಂದು ವ್ಯತ್ಯಾಸವಿಲ್ಲ, ಎಲ್ಲರನ್ನೂ ಕೃಷ್ಣ ಭಕ್ತರನ್ನು ವಿಷ್ಣು ಭಕ್ತರನ್ನು ಸಮಾನವಾಗಿ ನೋಡಬೇಕು ಎಂಬುದಾಗಿ ಮಧ್ವಾಚಾರ್ಯರೇ ಹೇಳಿದ್ದಾರೆ. ಮಧ್ವಾಚಾರ್ಯ ಹ್ಯಾಸ್ ವೆರಿ ಕ್ಲಿಯರ್ಲಿ ಸೆಡ್ ದಟ್ ಎನಿ ಒನ್ ಹೂ ಹ್ಯಾಸ್ ಆಕ್ಸೆಪ್ಟೆಡ್ ದಿ ವೈಷ್ಣವ ದೀಕ್ಷಾ ವರ್ಷಿಪ್ ಆಫ್ ವಿಷ್ಣು ಅಂಡ್ ಕೃಷ್ಣ ದೇ ಶುಡ್ನ್ ಬಿ ಸೀನ್ ಎನಿ ಡಿಸ್ಕ್ರಿಮಿನೇಷನ್ ಅಮಾಂಗ್ಸ್ ದೆಮ್. ಅಂತಹ ವೈಷ್ಣವ ದೀಕ್ಷೆಯನ್ನು ಎಲ್ಲರಿಗೂ ಕೂಡ ನೀಡಿ ಕೃಷ್ಣ ಭಕ್ತಿಯನ್ನು ಎಲ್ಲರಲ್ಲಿಯೂ ಕೂಡ ಜಾಗೃತಗೊಳಿಸಿದ ದೊಡ್ಡ ಮಹಾನ್ ವ್ಯಕ್ತಿ ಚೈತನ್ಯ ಪ್ರಭುಗಳು. ಲಾರ್ಡ್ ಚೈತನ್ಯ ಪರ್ಸೋನಿಫೈಡ್ ದಿಸ್ ಪರ್ಟಿಕ್ಯುಲರ್ ಇನ್ಸ್ಟ್ರಕ್ಷನ್ ಬೈ ಆಕ್ಸೆಪ್ಟಿಂಗ್ ಇನ್ ಇಸ್ ಫೋಲ್ಡ್ ಎವ್ರಿ ಒನ್ ಆ್ಯಂಡ್ ಗಿವಿಂಗ್ ದಿಸ್ ವೈಷ್ಣವ ದೀಕ್ಷಾ. ಆ ಚೈತನ್ಯ ಪ್ರಭುಗಳ ಸಂದೇಶವನ್ನು ಬರೀ ಬಂಗಾಳದಲ್ಲೆಲ್ಲ, ಬರೀ ಭಾರತದಲ್ಲೆಲ್ಲ, ಇಡೀ ವಿಶ್ವದಲ್ಲಿ ಚೈತನ್ಯ ಪ್ರಭುಗಳ ಸಂದೇಶವನ್ನು ಮುಟ್ಟಿಸಿದ ಮಹಾವ್ಯಕ್ತಿ ಎಂದರೆ ಪ್ರಭುಪಾದರು. ದಿ ಪರ್ಸನಾಲಿಟಿ ಹೂ ಮೇಡ್ ಚೈತನ್ಯ ಮಹಾಪ್ರಭುಸ್ ಇನ್ಸ್ಟ್ರಕ್ಷನ್ ನಾಟ್ ಓನ್ಲಿ ಇನ್ ಬೆಂಗಾಲ್, ನಾಟ್ ಓನ್ಲಿ ಇನ್ ಇಂಡಿಯಾ, ಬಟ್ ಥ್ರೂ ಔಟ್ ದ ವರ್ಲ್ಡ್, ದಟ್ ಗ್ರೇಟೆಸ್ಟ್ ಪರ್ಸನಾಲಿಟಿ ವಾಸ್ ಶಿಲ ಪ್ರಭುಪಾದ. ಅವರ ಬಗ್ಗೆ, ಅವರು ಮಾಡಿದ ಸಾಧನೆ ಬಗ್ಗೆ ನನಗೆ ಅತ್ಯಂತ ಗೌರವ, ಅವರ ಮೇಲೆ ನಮಗೆ ವಿಶೇಷ ಅಭಿಮಾನ. ಐ ಹ್ಯಾವ್ ಎಕ್ಸ್ಟ್ರೀಮ್ ರೆಸ್ಪೆಕ್ಟ್ ಆ್ಯಂಡ್ ಐ ಆಮ್ ವೆರಿ ಪ್ರೌಡ್ ವೆನ್ ಐ ಥಿಂಕ್ ಆಫ್ ಶಿಲ ಪ್ರಭುಪಾದ್. ಅಂತಹ ದೊಡ್ಡ ಸಂತರಲ್ಲಿ, ಭಾರತ ಕಂಡ ದೊಡ್ಡ ಸಂತರಲ್ಲಿ ಪ್ರಭುಪಾದರು ಮಾಡಿದ ಒಂದು ದೊಡ್ಡ ಕಾರ್ಯ ನಾವು ಎಂದಿಗೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಇನ್ ಸಚ್ ಎ ಹೋಲಿ ಲ್ಯಾಂಡ್ ವೆರ್ ದೀಸ್ ಸೇಂಟ್ಲಿ ಪರ್ಸನಾಲಿಟೀಸ್ ಆರ್ ಗ್ಲೋರಿಫೈಡ್, ವಿ ಕ್ಯಾನ್ ನೆವರ್ ಫರ್ಗೆಟ್ ದ ಪೊಸಿಷನ್ ಆಫ್ ಶಿಲ ಪ್ರಭುಪಾದ್. ಇಡೀ ವಿಶ್ವದಲ್ಲಿ ಕೃಷ್ಣ ಭಕ್ತಿಯ ಮಧ್ವಾಚಾರ್ಯರ ಸಂದೇಶ, ಚೈತನ್ಯರ ಸಂದೇಶ, ಇದನ್ನು ಇಡೀ ವಿಶ್ವದಲ್ಲಿಯೇ ಪ್ರಚಾರ ಮಾಡಿದ ದೊಡ್ಡ ಸಾಧನೆ ಪ್ರಭುಪಾದರದ್ದು. ದಿ ಹೋಲ್ ಮೆಸೇಜ್ ಆಫ್ ಲಾರ್ಡ್ ಮಧ್ವಾಚಾರ್ಯ ಆ್ಯಂಡ್ ಲಾರ್ಡ್ ಚೈತನ್ಯ ಟು ಸ್ಪ್ರೆಡ್ ಆಲ್ ಓವರ್ ದ ವರ್ಲ್ಡ್, ದಿಸ್ ಇಸ್ ದಿ ಕಾಂಟ್ರಿಬ್ಯೂಷನ್ ಆಫ್ ಶಿಲ ಪ್ರಭುಪಾದ್. ಆ ಚೈತನ್ಯ ಪ್ರಭುಗಳ ಪ್ರಭುಪಾದರ ನಮ್ಮನ್ನೆಲ್ಲ ಅಗಲಿದ, ಅವರ ಅಂತರ, ಅವರ ಡಿಸಪಿಯರ್, ಅವರು ಅಂತರ್ಧಾನ ಹೊಂದಿದ ಈ ದಿವಸ ನಾವೆಲ್ಲರೂ ಕೂಡ ಅವರ ಕಾರ್ಯ ಅದನ್ನು ಸ್ಮರಿಸಿಕೊಂಡು ಅವರಿಗೆ ಗೌರವ ಅರ್ಪಿಸಿಕೊಂಡು ಅವರ ಸಂದೇಶವನ್ನು ಮತ್ತಷ್ಟು ಬೆಳೆಸಿಕೊಂಡು ವ್ಯಾಪಿಸಿಕೊಂಡು ಹೋಗುವ ಕಾರ್ಯವನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಟುಡೇ ವಿ ಶುಡ್ ಆನ್ ದಿಸ್ ಮೋಸ್ಟ್ ಆಸ್ಪಿಷಿಯಸ್ ಡಿಸಪಿಯರೆನ್ಸ್ ಡೇ ಆಫ್ ಶಿಲ ಪ್ರಭುಪಾದ್,
we should hear about it, understand it, and try to spread this message together all over the world.